ಕರ್ನಾಟಕದಲ್ಲಿ ತಾಯಿ ಸಹ್ಯಾದ್ರಿಯ ತಪ್ಪಲಲ್ಲಿ ಹಸಿರು ಸೀರೆ ಉಟ್ಟುಕೊಂಡು ನಿಂತಿದ್ದಾಳೆ. ಶ್ರೀಗಂಧ ಕಂಪನು ಬೀರುವ ಗಂಧದ ಗುಡಿ. ಕನ್ನಡ ಮಾತಾಡುವುದು ಎಂದರೆ ನನಗೆ ತುಂಬ ಸಂತೋಷವಾಗುತ್ತದೆ. ಕಲೆಯ ಬೀಡಾಗಿರುವ ಈ ನಾಡಿನಲ್ಲಿ ಹಂಪಿ, ಬೇಳೂರು, ಹಳೆಬೀಡು, ಶ್ರವಣಬೆಳಗೊಳ ಶಿಲ್ಪಗಳ ವೈಭೋಗವಿದೆ. ಆದರೆ ಪ್ರತಿ ಕಲ್ಲು ಕಲ್ಲಿನಲ್ಲೂ ಕನ್ನಡದ ಧ್ವನಿ ಕೇಳುತ್ತೆ. ಕೃಷ್ಣದೇವರಾಯ, ಚೆನ್ನಮ್ಮ, ರಾಯಣ್ಣನಂತಹ ವೀರರು ಆಡಿದ ನಾಡಿದು. ಇಂತಹ ಚಂದದ ವನದಲ್ಲಿ ಚಂದದ ಅಂದದ ಕಲಾತ್ಮಗಳನ್ನು ನೋಡುವುದಲ್ಲದೆ ನಾಡ ಹಬ್ಬ ದಸರಾದಂತಹ ವೈಭೋಗವು ನಮ್ಮಲ್ಲಿದೆ. ಜ್ಞಾನಪೀಠ ಪ್ರಶಸ್ತಿಯನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಡೆದಂತಹ ನಾಡು ನಮ್ಮ ಕನ್ನಡ ನಾಡು, ಶಿಲ್ಪಗಳ ತವರೂರು. ಇಂತಹ ವೈಭೋಗವನ್ನು ಮಾತಲ್ಲಿ ಕೇಳುವುದಕ್ಕಿಂತ ಹಾಡು ನೃತ್ಯದ ಮೂಲಕ ನೋಡಿದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ.